ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಮರೆತೆಯಾ? ಮರೆತೇ ಬಿಟ್ಟೆಯಾ? ಏನಾಯಿತು ಶಕುನಿ ನಿನ್ನಯ ಶಪಥ? ಏನಾಯಿತು ಶಕುನಿ ನಿನ್ನಯ ಶಪಥ? ಏನಾಯಿತು ಶಕುನಿ ನಿನ್ನಯ ಶಪಥ? ಏನಿ ಕುಬ್ಸ ಕಥೆಯ ಕುವಕ ಕಂಠದ ಕೇಕೆ, ಏನಿ ಪ್ರಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ತಾಂಡವ, ಸ್ಫಟಿಸಲಿರುವ ಅಗ್ನಿ ಪರ್ವತ ತುತ್ತ ತುದಿಯಲ್ಲಿ ನಿಲ್ಲುವ ಸಾಹಸ, ಅಖಂಡ ಭರತ ಖಂಡಕ್ಕೆ ದ್ವಿತ್ಯ ವಿದ್ಯ ವಿಸಾರದ ಕುವಕ ಕುಕ್ಷಿಕತೆಯ ಪ್ರವೀಣ, ಮಾಸ್ತರ್ಯದ ಮಹಾನಿಪುಣ ಈ ಸಬಲ್ಲ ರಾಜ ಶಕುನಿಯೊಡನೆ ಹಿಮ್ಮಗಳೆಲ್ಲರ ಸರಸ ಸಲ್ಲಾಪ. ಹೋ, ಮರೆತಿದ್ದೇನು ನನ್ನ 100 ಜನ ಸಹೋದರರನ್ನು ಕತ್ತಲೆಯ ಕಾರಾಗಾರದಲ್ಲಿರಿಸಿ ನೀನು ನೀಡುತ್ತಿದ್ದ ಒಂದಿಡಿ ಅನ್ನ, ಒಂದೊಳ ನೀರನ್ನು ಕೊಡುತ್ತಿದ್ದೆ. ಆ ನನ್ನ 100 ಜನ ಸಹೋದರರು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿ ಸತ್ತರು. ಆ ಭೀಕರ ದೃಶ್ಯವು ನನ್ನ ಈ ಕುಂಸಿ ಪಟಲದಿಂದಳಿಯದೆ ಉಳಿದು ನಿರಂತರವಾಗಿ ನನ್ನ ಈ ಹೃದಯವನ್ನು ಭೇದಿಸುತ್ತಿರುವುದು. ನನ್ನ ಈ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದರು ಮೋಸಕ್ಕೆ ಮೋಸ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತವೆಂಬ ಬಾರಿಯೇ ಹೊರತಾಗಿ ಮತ್ಯಾವ ಆಕಾಂಕ್ಷೆಯನ್ನು ಅರಿಯಲು ಅಸಾಧ್ಯ. ಆ ನನ್ನ 100 ಜನ ಸಹೋದರರು ನೀನು ನೀಡುತ್ತಿದ್ದ ಒಂದಿಡಿ ಅನ್ನ, ಒಂದೊಳೆ ನೀರನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿಯೇ ಸತ್ತರು. ಆ ನನ್ನ 100 ಜನ ಸಹೋದರರು ನೀನು ನೀಡುತ್ತಿದ್ದ ಒಂದಿಡಿ ಅನ್ನ, ಒಂದೊಳೆ ನೀರನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿಯೇ ಸತ್ತರು.
ಗರ್ವಪೂರಿಸಿ ಸರ್ವನಾಶಗೊಳಿಸುವೆ ಸುಯೋಧನ. ರಾಜ್ಯ ರಾಜ್ಯ ನನ್ನ. ರಾಜ್ಯ ನನ್ನ ವಸವು ಎಂದು ಕನಸು ಕಾಡುವೆಯ. ನೀ ಶತ್ರುವೆನಿಸಿ ಸುತರುಗೊಳಿಸಿ ಮೂರ್ಖನಾಗುವೆಯ. ಎಲ್ಲ ಕ್ರೂರನಾಗುವೆಯ. ರಾಜ್ಯ ನನ್ನ ವಸವು ಎಂದು ಕನಸು ಕಾಣುವೆಯ. ನೀ ಶತ್ರುವೆನಿಸಿ ಸುತರುಗೊಳಿಸಿ ಮೂರ್ಖನಾಗುವೆಯ. ಎಲ್ಲ ಕ್ರೂರನಾಗುವೆಯ. ನಂಬುವುದೆಲ್ಲ ನಡೆಯುವುದೆಂಬ ನಿನ್ನಯ ಅಭಿಮತ. ದುರ್ಯೋಧನ. ನಂಬುವುದೆಲ್ಲ ನಡೆಯುವುದೆಂಬ ನಿನ್ನಯ ಅಭಿಮತ. ಅತಿ ಆಸೆ ಗತಿಗೇಡೆಂಬ ನನ್ನಯ ಅಭಿಮತ. ಅತಿ ಆಸೆ ಗತಿಗೇಡೆಂಬ ನನ್ನಯ ಅಭಿಮತ. ಅದು ಹಂದಿನ ಮೋಸ. ಇದು ಹಿಂದಿನ ಕುರುನಾಶ. ದುರ್ಯೋಧನ. ಅದು ಹಂದಿನ ಮೋಸ. ಇದು ಹಿಂದಿನ ಕುರುನಾಶ. ಇದುವೇ ನಿಜವು ಕೇಳಯ್ಯ. ರಾಜ್ಯ ರಾಜ್ಯ ನನ್ನ ವಸವು ಎಂದು ಕನಸು ಕಾಣುವೆಯ. ನೀ ಶತ್ರುವೆನಿಸಿ ಸುತರುಗೊಳಿಸಿ ಮೂರ್ಖನಾಗುವೆಯ. ಎಲ್ಲ ಕ್ರೂರನಾಗುವೆಯ. ಎಲ್ಲವೋ ದುರ್ಯೋಧನ. ಶಕುನಿ ಎಂಬ ಮೂರೋಕ್ಷರದ ಅರ್ಥವೆಂಬುದನ್ನು ತಿಳಿದಿರುವೆಯ. ಶಾ ಅಂದರೆ ಶಕುನಿ ಹಿಂಸ. ಕು ಅಂದರೆ ಕುರು ವಂಶವನ್ನು. ನೀ ಅಂದರೆ ನಿರ್ನಾಮ. ಈ ಶಕುನಿಯಿಂದ ಕುರು ವಂಶ ನಿರ್ನಾಮ. ಈ ಶಕುನಿಯಿಂದ ಕುರು ವಂಶ ನಿರ್ನಾಮ. ಈ ಶಕುನಿಯಿಂದ ಕುರು ವಂಶ ನಿರ್ನಾಮ. ನಾನು ನಿನ್ನಂತೆಯೇ ಏಕಾದಿ ಚಕ್ರವರ್ತಿಯನ್ನು ವಹಿಸಿ ಸಾಮಂತರ ರಾಜರಿಂದ ಓಲೈಸಿಕೊಳ್ಳುತ್ತಾ ಹಸ್ತಿನಾಥ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದಾಯಿತು. ಆದರೆ ಆ ನನ್ನ ಹಸಗೊಬ್ಬರ ನುಚ್ಚು
ಬಲಿ ಕೊಡುವೆ ಛಲವಿಡಿದು ಬಲಿ ಕೊಡುವೆ ಗುರುಕುಲವನೆಲ್ಲ ಬಲಿ ಕೊಡುವೆ ಛಲವಿಡಿದು ಬಲಿ ಕೊಡುವೆ ಗುರುಕುಲವನೆಲ್ಲ ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಎನ್ನ ಸಹೋದರರ ತೊಂಬತ್ತೊಂಬತ್ತು ಮಂದಿ ಎಲ್ಲ ಸಹೋದರರ ಬಂಧನದಲ್ಲಿರಿಸಿ ದಿನಕ್ಕೊಂದಿಡಿ ಅನ್ನ ಒಂದೊಡೆ ನೀರನ್ನು ಕುಲನಾಸಗೈದವನ ಕುಲನಾಸವನು ಮಾಳ್ವೆ ಛಲವಿಡಿದು ಬಲಿ ಕೊಡುವೆ ಛಲವಿಡಿದು ಬಲಿ ಕೊಡುವೆ ಗುರುಕುಲವನೆಲ್ಲ ತಂಬೋ ಮರಿಯ ಊತಣಕ್ಕೆ ಮರಿಯ ಬಲಿ ಕೊಡುವಂತೆ ಮರಿಯ ಊತಣಕ್ಕೆ ಮರಿಯ ಬಲಿ ಕೊಡುವಂತೆ ಭೀಮಸೇನನ ಗದೆಗೆ ಬಲಿ ಕೊಡುವೆ ಗುರುಕುಲವನೆಲ್ಲ ಕುಲನಾಸಗೈದವನ ಕುಲನಾಸವನು ಮಾಳ್ವೆ ಛಲವಿಡಿದು ಬಲಿ ಕೊಡುವೆ ಛಲವಿಡಿದು ಬಲಿ ಕೊಡುವೆ ಗುರುಕುಲವನೆಲ್ಲ ದುರ್ಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಈ ದೇಹವನ್ನು ಭೇದಿಸುತ್ತಿರುವುದು ನನ್ನ ಈ ದುರ್ಯೋಧನ ನನ್ನ 100 ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದಿಡಿ ಅನ್ನ ಒಂದೊಳೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ 100 ಜನ ಸಹೋದರರು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿ ಸತ್ತರು. ಅವರ ಮುತ್ತಿವಿನ ಕೊನೆ ಉಚ್ಛ್ವಾಸದಿಂದ ನನ್ನನ್ನು ಸಭಿಸುತ್ತಾ ಆ ಘೋರ ಹಿಂಸೆಯು ಪ್ರತಿ ಸೋದರ ಭಾರವನ್ನು ನಿನಗೊಪ್ಪಿಸಿ ಕುರುಭೂಮಿ ಆಜಶ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು. ಹಳಬೇಡಿರಿ ಹಳಬೇಡಿರಿ ಹಳಬೇಡಿರಿ. ಹಳಬೇಡಿರೋ ಎನ್ನ
ವೀರ ಸಹೋದರರೇ ಉಳಿದಿರುವೆನು ನಾ ನಿಮಗಾಗಿ ನಿಮಗಾಗಿ. ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ ಕುದಿಯುತ್ತಲಿರುವುದು ಹೃದಯ ಸಂತಾಪವು. ಕುದಿಯುತ್ತಲಿರುವುದು ಹೃದಯ ಸಂತಾಪವು. ಅಳಬೇಡಿರೋ ಎನ್ನ ವೀರ ಸಹೋದರರೇ ಉಳಿದಿರುವೆನು ನಾ ನಿಮಗಾಗಿ ನಿಮಗಾಗಿ. ಹಸುವನ್ನು ನೀಗದೆ ವಸನದ ಬೆಳಗಿಸಿ ಸಹೋದರರೇ ಸಹೋದರರೇ ಹಸುವನ್ನು ನೀಗದೆ ವಸನದ ಬೆಳಗಿಸಿ ಮರಣದ ಕಾಲದ ವೈರವ ಬೆಳಗಿಸಿ ಮರಣದ ಕಾಲದ ವೈರವ ಬೆಳಗಿಸಿ ಅಳಬೇಡಿರೋ ಎನ್ನ ವೀರ ಸಹೋದರರೇ ಉಳಿದಿರುವೆನು ನಾ ನಿಮಗಾಗಿ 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 ನಿಮಗಾಗಿ. ದುರ್ಯೋಧನ, ನಿನ್ನ 99 ಮಂದಿ ಸಹೋದರರನ್ನು ನಾನಿನ್ನೂ ಮರೆತಿಲ್ಲ. ನಿನ್ನ 99 ಮಂದಿ ಸಹೋದರರನ್ನು ಚಿನ್ನ ಮಂಡಲಗಳಿಂದ ನರಕದಲ್ಲಿರಿಸಿ ನಿರಂಜನವನ್ನು ಮಾಡುವೆನು. ಕೌರವೇಶ್ವರ, ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಭಯಂಕರವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನಿನ್ನನ್ನು ಸಭಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಇಳಿಸುವೆನು. ನರಕದ ಮಾರ್ಗವನ್ನೇ ನರಕದ ಮಾರ್ಗ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿಮ್ಮ ಆಗವನಂಗು ರಾಜ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನ ಅಸಹಾಯ ಸೂರನು ತನ್ನೆರಡು ತೋಳುಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆಯು ಸಂಯುಕ್ತ ಕಲಹ ಎಂದು ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನ ಅದೆಷ್ಟ ಬಾರಿ ವಿಧ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ಶಾಂತಿ ಸನ್ಮಾನವನ್ನು ನಡೆಸುವನಂತೆ. ಏನೋ ಕೃಷ್ಣನು ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಯದುಪತಿ ಭಕ್ತರ ಪರಾಧೀನನು. ವಿದುರನಂತ ಭಕ್ತರು ಅವನಿಗೆ ಮತ್ಯಾರಿರುವರು? ಈ ದಿನ ಭಕ್ತರ ಸ್ವೀಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನಿನ್ನು ಚಿಂತಿಸಬೇಡ ಸಹೋದರ, ನೀನಿನ್ನು ಹೊರಡು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಭಿಮಾನಶಾಲಿಯಾದ ನನ್ನ ಸಹೋದರ, ನಾನು ನಿನ್ನನ್ನು ಸಮಾಧಾನ ಪಡಿಸುವುದು, ಒಂದು ಸಾರಿ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಾದರೆ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಲು ಸರ್ವಚಮನಾದನಾದ ದಾಸಿಪುತ್ರನ ಮುರುಕು ಚೌಪಡಿಯನ್ನು ಆಶ್ರಯಿಸಿದನೆ. ಪ್ರಾರಂಭದಲ್ಲೇ ಸಹಿಸಲಾರದಂತ ಅಪಮಾನ. ಭಕ್ತಿ ವೈರಾಗ್ಯದಿಂದ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಮಾವ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸರ್ಪನು. ಭಾರತ ವರ್ಷದಲ್ಲಿ ಅವನು ಕ್ಷತ್ರಿಯರನ್ನು ನಿರ್ಮೂಲನ ಮಾಡಬೇಕೆಂದು ಅವನು ಅವತರಿಸಿದನು. ಹಾಗಾದ ಯಾರು ಅವನ ವೈರಾಗ್ಯದಿಂದ ಭಗವಂತನ ಅವತಾರವೆಂದು ಪೂಜಿಸುತ್ತಿರುವರೋ ಅವರನ್ನೇ ಧ್ವಂಸ ಮಾಡಿಡುವನು. ಶಿಶುಪಾಲ, ಜಲಸಂಧ ಇವರು ನಿನಗೆಂತಹ ಮಿತ್ರರಾಗಿದ್ದರು. ಕಾರಣನಿಲ್ಲದೆ ಅವರನ್ನು ಧ್ವಂಸ ಮಾಡಿಬಿಟ್ಟನು. ಹರಳು ಮರಳು ಮುದುಕನನ್ನು ಕಂಸನಿಂದ ಒದೆಸಿ ಅರುಳು ಮರಳು ಮುದುಕನನ್ನು ಹೆಸರಿಗೆ ಮಾತ್ರ ಸಿಂಹಾಸನದಲ್ಲಿ ಕುಳಿರಿಸುವನು. ಇಂಥವನಿಗೆ ಮನ್ನಣೆಯೇ ಕುರ್ರಾಜ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದು ಆ ನಂದ ಗೋಪಾಲನು ಮನೆಯ ಬಾಗಿಲಿಗೆ ಒಂದು ಸಹಾಯ ಬಿಡುವುದಕ್ಕಾಗಿ ಈ ದುರ್ಯೋಧನಿಗೆ ಉಚಿತ ಕಾರ್ಯವಲ್ಲ ಮಾವ. ಅದಕ್ಕೊಂದು ಉದ್ದೇಶವಿತ್ತು. ಅದೇನು ಉದ್ದೇಶ? ಕಾಳಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವರ ವಿದ್ಯೋನ್ಮತ ಸೈನ್ಯವು ನಿನಗೆಷ್ಟೊಂದು ಅವಶ್ಯಕವಾಯಿತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಿರ್ಮೂಲನ ಮಾಡುವ ಸುಯೋಗ ಈಗ ನಿನಗೆ ಒದಗಿರುವುದು. ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮಳೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಬಾರಿಗೂ ವಂಚಿತನಾಗಿ ಪ್ರತಿಷ್ಠೆಯನ್ನು ಹೊಂದುತ್ತಿರುವನು. ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಹೊರತಾಗಿ ನಾನೇನು ಮಾಡುವುದಿಲ್ಲ ಮಾಮ. ನಡೆ, ಹೋಗೋಣ. ನಡೆ ಕೌರವೇಶ್ವರ, ನಡೆ. ನೀ ಮುಂದೆ ಹೋದರೆ ನಾನು ಹಿಂದೆಯೇ ಬರುವೆನು. ಎಲ್ಲವ ಕುರುಡನ ಮಗನೇ. ಅಧಿಕಾರ ಅಧಿಕಾರ ಇದೆ ಎಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಕೊಂಡು ನಾನು ನೋಡುವೆ. ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ.
ತಪ್ಪು, ಇದು ನಿನ್ನದು ತಪ್ಪು, ಇಲ್ಲ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಪಾಪಿ ಬ್ರಹ್ಮನ ತಪ್ಪು, ನೀಚ ಬ್ರಹ್ಮನ ತಪ್ಪು. ಅಧಿಕಾರ, ಹೋ ಹೋ ಅಧಿಕಾರ, ಅಧಿಕಾರ ಇದೆ